ರಾಜ್ಯ ವ್ಯವಸ್ಥೆಯಲ್ಲಿ ಸಾರ್ವಜನಿಕ ಸಹಭಾಗಿತ್ವ ಕಡ್ಡಾಯಗೊಳಿಸಿ ಸರ್ಕಾರ ಆದೇಶ ಮಾಡಿದರೂ ಅದರ ಅನುಷ್ಠಾನ ಮರಿಚಿಕೆಯಾಗಿದೆ. ಪಂಚಾಯತ್ ಸದಸ್ಯರು ಅಧಿಕಾರಿಗಳೇ ಆಡಳಿತ ಮೆರೆದು ಜನಸಾಮಾನ್ಯರಿಗೆ ಉತ್ತರದಾಯಿಗಳಾಗದಿರುವ ದುರಂತ ಪರಿಸ್ಥಿತಿ ಕಣ್ಣ ಮುಂದಿದೆ. ಅದಕ್ಕೆ ಅಪವಾದ ಎಂಬಂತೆ ಮಂಡ್ಯ ತಾಲೂಕಿನ ಬಿ ಗೌಡಗೆರೆ ಗ್ರಾಮ ಪಂಚಾಯಿತಿ ಆಡಳಿತ ಜನಸ್ನೇಹಿಯಾಗಿರುವುದು ಸಮಾಧಾನಕರ ಸಂಗತಿಯಾಗಿದೆ. ಈ ಕುರಿತ ವರದಿ ಇಂದಿನ ನಮ್ಮ ಕಾವೇರಿ ವಾಹಿನಿಯಲ್ಲಿ. ಬಿ ಗೌಡಗೆರೆ ಗ್ರಾಮ ಪಂಚಾಯಿತಿ ಅಲವು ವಿಶೇಷಗಳಿಂದ ಕೂಡಿದೆ. ದಕ್ಷವಾಗಿರುವ ಆಡಳಿತ ಮಂಡಳಿಯ ಪರಿಸರ ಕಾಳಜಿಗೆ ಜನ ಸಹಭಾಗಿಗಳಾಗಿ ಗಿಡ ಬೆಳೆಸುವ ಕಾರ್ಯಕ್ಕೆ ಕೈಜೋಡಿಸಿದ್ದಾರೆ. ನಾವು ಗಾಳಿಯವಕ್ಕೆ ಒಂದು ಮರಗಳೇ ತೋಳಿಸಬೇಕು ಅಂತ ಹೇಳಿ ಒಂದು 200 ಸಸಿಗಳನ್ನ ಒಟ್ಟು ನಮ್ಮ ಗ್ರಾಮದಲ್ಲಿ ನೆಡೆಸಿ ಒಂದೊಂದು ಒಬ್ಬೊಬ್ಬರಿಗೆ 2-3 ಸಸಿಗಳನ್ನು ದತ್ತು ಕೊಟ್ಟು ಒಂದು ಇಂಟ್ರೆಸ್ಟ್ ಆಗಿ ಒಂದು 80 ಜನಕ್ಕೆ ದತ್ತು ಕೊಟ್ಟಿದ್ದೀವಿ. ಅದನ್ನ ಆ ಸಸಿಗಳನ್ನ ಅವರೇ ಬೆಳೆಸ್ತಾರೆ. ಮುಂದೆ ನಾವು ಈ ಸಸಿ ಬದುವಿನಲ್ಲಿ ರೋಡ್ ಬದುವಿನಲ್ಲಿ ಒಂದು 30 ಅಡಿ ಜಾಗನ ನಾವು ಈ ತೋಟಗಾರಿಕೆಯಲ್ಲಿ ಇದೆ ಈ ಜಾಗ ಈ ಸ್ಥಳದಲ್ಲಿ ಒಂದು 30 ಅಡಿ ಜಾಗನ ತಗೊಂಡು ನಾವು ಈ 30 ಅಡಿಲಿ ನಾವು ಸಂಜೆ ಆದಮೇಲೆ ವಾಕಿಂಗ್ ಬಂದಂತವರಿಗೆ ಕೂತ್ಕೊಳ್ಳೋಕ್ಕೆ ಒಂದು ವಿಶ್ರಾಂತಿ ತಗೊಳ್ಳೋಕ್ಕೆ ಒಂದು ಪಾರ್ಕ್ ರೀತಿಯಲ್ಲಿ ಮಾಡಬೇಕು ಅಂತ ಒಂದು ಯೋಜನೆ ರೂಪಿಸ್ಕೊಂಡಿದ್ದೀವಿ. ಅದನ್ನ ಮುಂದೊಂದು ದಿನ ನಾವು ಮಾಡ್ತೀವಿ ಅಂತ ಹೇಳ್ತಾ ಅದು ಎಲ್ಲರಿಗೂ ಮುಂದೆ ಅನುಕೂಲ ಆಗಲಿ ಅಂತ ಹೇಳ್ತಾ ನಾನು ಈ ಮಾತನ್ನ ಮುಗಿಸ್ತೀನಿ. ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಸಾಮಾಜಿಕ ಅರಣ್ಯ ಬೆಳೆಸುವ ಯೋಜನೆ ರೂಪಿಸಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಉಪಯುಕ್ತ ಮರಗಿಡ ಬೆಳೆಸುವ ಕಾರ್ಯಕ್ರಮ ಅನುಷ್ಠಾನಗೊಳಿಸಲಾಗಿದೆ. ಅದಕ್ಕೆ ಗ್ರಾಮದ ಮಹಿಳೆಯರು ಪುರುಷರು ಶಕ್ತಿಗನುಸಾರ ಗಿಡ ಬೆಳೆಸುವ ಅಂಚಿಕೆ ಮಾಡಿಕೊಂಡು ಪರಿಸರ ಕಾಳಜಿ ಮೆರೆದಿದ್ದಾರೆ. ಸಾರ್ವಜನಿಕರಿಗೆ 150 ಗಿಡ ಬೆಳೆಸಲು ಅಂಚಿಕೆ ಮಾಡಲಾಗಿದೆ. ಇನ್ನು ಗ್ರಾಮ ಪಂಚಾಯಿತಿ ನೀರುಗಂಟಿ ಕಟ್ಟೆ ದುಡ್ಡಿ ಗ್ರಾಮದ ನೀರು ಕಟ್ಟೆ ಬಳಿ 150 ಗಿಡವನ್ನು ಸಮರ್ಥವಾಗಿ ಬೆಳೆಸುವುದು ಗಮನಾರ್ಹ. ಮಯಸ್ ಅಂತ ನಾವು ಕಟ್ಟೆ ದುಡ್ಡಿ ಬೀಗೌಡಗೆರೆ ಗ್ರಾಮ ಪಂಚಾಯಿತಿ ವಾಟರ್ಮೆನು. ಕಟ್ಟೆ ದುಡ್ಡಿ ಕಟ್ಟೆ ಏರಿ ಮೇಲೆ ಒಂದು 20 ತರಹದ 200 ಸಸಿಗಳನ್ನು ನೆಟ್ಟು ಪ್ರೋತ್ಸಾಹ ಮಾಡ್ತಾ ಇದ್ದೀವಿ. ಅದು ನಮ್ಮ ಗೌಡಗೆರೆ ಪಂಚಾಯಿತಿ ಶ್ರೀಧರರಾದ ಪಿ ಡಿ ಅವರು ಇದಕ್ಕೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ತುಂಬ ಪಂಪು ಮೋಟ್ರು ವ್ಯವಸ್ಥೆ ಎಲ್ಲ ಮಾಡಿಕೊಟ್ಟವ್ರೆ. ನೀರಿನ ಅವಶ್ಯಕತೆ ಇರೋದ್ರಿಂದ ಏರಿ ಮೇಲೆ 200 ಗಿಡದಷ್ಟು ಬೆಳೆದಿದ್ದೀವಿ. ಕಟ್ಟೆ ದೊಡ್ಡಿ ಕಟ್ಟೆ ಏರಿ ಸುತ್ತ ಮುಳ್ಳು ಬೇಲಿ ಎಲ್ಲ ಬೆಳಕಂದಿತ್ತು. ಅದನ್ನು ಹಸ ಮಾಡಿ ನಮ್ಮ ಮನೆಯವರೆಲ್ಲ ಸೇರಿ ಇಂಟಿ ಮಕ್ಕಳು ಎಲ್ಲ ಸೇರಿ ಇಷ್ಟು 3 ವರ್ಷದಿಂದ ಇಷ್ಟು ಉದ್ದ ಬೆಳೆಸಿದ್ದೀವಿ. ಚೆನ್ನಾಗಿ ನೋಡ್ಕೊತಾ ಇದ್ದೀವಿ. ನಮ್ಮ ಪಿ ಡಿ ಅವರು ತುಂಬ ಹೆಲ್ಪ್ ಮಾಡಿದ್ದಾರೆ. ಬಿ ಗ್ರೇಡ್ ಗ್ರಾಮ ಪಂಚಾಯಿತಿ ಆದರೂ ಹಲವು ಜನಸ್ನೇಹಿ ಕಾರ್ಯಕ್ರಮಗಳ ಮೂಲಕ ರಾಜ್ಯದ ಗಮನ ಸೆಳೆದಿದೆ. ಬಯಲು ಶೌಚಮುಕ್ತ ಗ್ರಾಮ ಪಂಚಾಯಿತಿ ಎಂಬ ಹೆಗ್ಗಳಿಕೆ ಈ ಗ್ರಾಮ ಪಂಚಾಯಿತಿಗಿದೆ. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶ್ರೀಧರ್ ಕೂಡ ಪಂಚಾಯತ್ ರಾಜ್ ಆಶಯ ನೆರವೇರಿಸುವಲ್ಲಿ ಸಫಲರಾಗಿದ್ದಾರೆ. ನಮಸ್ತೆ, ನನ್ನ ಹೆಸರು ಶ್ರೀಧರ್ ಅಂದ್ಬಿಟ್ಟು ಈ ಬಿ ಗೌಡಗೆರೆ ಗ್ರಾಮ ಪಂಚಾಯಿತಿ ಪಿ ಡಿ ಓ ಆಗಿದ್ದೀನಿ. ಈಗ ಒಂದು 3 ವರ್ಷದಿಂದ ಇಲ್ಲಿ ಯಾಕೆ ನನಗೂ ಒಂದಷ್ಟು ಪರಿಸರ ಕಾಳಜಿ ಗಿಡ ಮರ ಬೆಳೆಸಬೇಕು ಅನ್ನೋದು ಮೊದಲಿಂದ ನನಗೆ ಆಸೆ ಇತ್ತು. ಈ ಕಳೆದ 3 ವರ್ಷದಿಂದ ಇದೇ ಜಾಗದಲ್ಲಿ ನಾವು ಉದ್ಯೋಗ ಖಾತ್ರಿ ಯೋಜನೆಯಡಿ ಗಿಡಗಳನ್ನ ನೆಡೆಸಿದ್ದು ನಾವು. ಅದರಲ್ಲಿ ಒಬ್ಬರು ಶ್ರೀಧರ ಅಂತಂದ್ಬಿಟ್ಟು ಒಬ್ಬರು ಬಿ ಗೌಡಗೆರೆಯವರು ಒಬ್ಬರು ವ್ಯಕ್ತಿ, ನಾನು ನೋಡ್ಕೋತೀನಿ ಅನ್ನೋ ಒಂದು ಆಧಾರದ ಮೇಲೆ ನೆಡೆಸಿದ್ದು. ಆದರೆ ಅವರು ಒಬ್ಬರೇ ನೋಡ್ಕೋತಾ ಇರೋದ್ರಿಂದ ಜೊತೆಗೆ ಗಿಡಗಳು ಚಿಕ್ಕವಾದ್ರಿಂದ ಸರಿಯಾಗಿ ಬೆಳವಣಿಗೆ ಹೊಂದಿಲ್ಲ. ಸುಮಾರು ಆಡು ಕರು ಎಲ್ಲ ಸುಮಾರು ನಾಶ ಮಾಡಿಬಿಟ್ಟು ಅದರಲ್ಲಿ ಏನೋ ಒಂದು 70-80 ಗಿಡದಲ್ಲಿ ಏನೋ ಒಂದು 2 ಗಿಡ ಉಳ್ಕೊಂಡಿರಬೇಕು ಅಷ್ಟೇ. ಅದಾದಮೇಲೆ ಇಲ್ಲಿ ನಮ್ಮ ಪಂಚಾಯತಿ ವ್ಯಾಪ್ತಿಲೇ ಕಟ್ಟೆದೊಡ್ಡಿ ಅಂತ ಗ್ರಾಮ ಇದೆ. ಅಲ್ಲಿ ಸ್ಕೂಲ್ ಎದುರುಗಡೆ ಒಂದು ಸಣ್ಣದು ಕಟ್ಟೆ ಇದೆ. ಆ ಕಟ್ಟೆ ಏರಿ ಮೇಲೆ ನಮ್ಮ ವಾಟರ್ಮೆನು ಮಹೇಶ್ ಅಂತಂದ್ಬಿಟ್ಟು ಸುಮಾರು 4 ವರ್ಷದಿಂದನೂ ಸುಮಾರು 183 ಗಿಡಗಳನ್ನ ಸುಮಾರು ಒಂದು 15 ಜಾತಿ 183 ಗಿಡಗಳನ್ನ ಬೆಳೆಸಿದ್ದಾನೆ ಅವನೊಬ್ಬನೇ. ಅಂದರೆ ನಾವು ಅವ್ನಿಗೇನು ಬೇಕೋ ಸಪೋರ್ಟು, ಒಂದು ಮಿಷಿನ್ ಇದು ಪಂಪು ಇದಾಗಿರ್ಬೋದು, ಒಂದು ಪೈಪ್ ಆಗಿರ್ಬೋದು, ಈ ಥರದಲ್ಲಿ ನಾವು ಸಪೋರ್ಟ್ ಮಾಡಿದ್ದೀವಿ. ಆದರೆ ಅವನು, ಅವನ ಹೆಂಡತಿ, ಅವನ ಮಗ ಅಲ್ಲೇ ಕುರಿಗಳನ್ನ ಬಿಟ್ಕೊಂಡು ಮೇಯಿಸ್ಕೊಂಡು ನೋಡಿಕೊಂಡು ಭಾಳ ಚೆನ್ನಾಗಿ ಮೇಂಟೈನ್ ಮಾಡವನೇ. ನಾವು ಅದ ನೋಡಿದ್ಮೇಲೆ ನಮಗನ್ಸಿದ್ದು ಅಂದರೆ ಒಬ್ಬ ವಾಟ್ರ್ ಮೇಲೆ 180 ಗಿಡ ಬೆಳೆಸ್ತಾವನೆ ಅಂದಮೇಲೆ ನಾವ್ಯಾಕೆ ಎಲ್ಲ ಸೇರ್ಕೊಂಡು ಏನು ಮಾಡಬಾರ್ದು ಅಂತಂದ್ಬಿಟ್ಟು ಒಂದು ಐಡಿಯಾ ಇತ್ತು. ಈ ಲಾಕ್ಡೌನ್ ಸಂದರ್ಭದಲ್ಲಿ ಯುವ ಉತ್ಸಾಹಿ ಅಧ್ಯಕ್ಷ ಮಹೇಶ್ ಗೌಡ, ಉಪಾಧ್ಯಕ್ಷ ಅಶೋಕ್ ಗೌಡ ಹಾಗೂ ಆಡಳಿತ ಮಂಡಳಿ ಪಕ್ಷ ಭೇದ ಮರೆತು ಕಾರ್ಯಕ್ರಮ ಅನುಷ್ಠಾನಗೊಳಿಸುತ್ತಿದ್ದಾರೆ. ಇತ್ತೀಚೆಗೆ ಗ್ರಾಮದ ಕೆರೆ ಒತ್ತುವರಿ ತೆರವುಗೊಳಿಸಲು ಪ್ರಯತ್ನಿಸಿ ಸಫಲರಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಕೆರೆ ಬಂಡು ನಿರ್ಮಿಸಿ ಗಿಡ ನೆಡಲು ಯೋಜನೆ ರೂಪಿಸಿ ಮುಂದಡಿ ಇಡಲಾಗಿದೆ. ಒಟ್ಟಾರೆ ಪಂಚಾಯಿತಿಯ ಪರಿಸರ ಕಾಳಜಿಗೆ ಸಾರ್ವಜನಿಕರು ಸಹಭಾಗಿತ್ವ ವಹಿಸಿರುವುದು ಮೆಚ್ಚುಗೆಗೆ ಪಾತ್ರವಾಗಿದೆ. ಏನೋ ನಮ್ಮೂರು ಉಪ್ಪಾರ ಆಗಬೇಕು, ಚೆನ್ನಾಗಾಗಬೇಕು,
ಗಾಳಿ ಬರಬೇಕು, ಈ ಗಾಳಿ ಸಾಲು ಮರದಮ್ಮ ಹೆಂಗೆ ಸಾಕವಳೆ ಆ ಥರ ಸಸಿಗಳೇ ಸಾಕಿ ಎಲ್ಲ ಚೆನ್ನಾಗಿರಬೇಕು ನಮ್ಮೂರು ಅಂತ ನಾವು ಒಬ್ಬರಿಗೆ ಕೇಳ್ಕೊತಾ ಇದ್ದೀವಿ. ಎಷ್ಟು ಗಿಡ ವಹಿಸಿದಾರು? ಎಂಟು ಎರಡೆರಡು ಎರಡೆರಡು. ಎಷ್ಟು ಗಿಡ ನೆಟ್ಟಿದ್ದೀರಿ ಟೋಟಲು ಎಲ್ಲ? ಎಷ್ಟು ಎರಡೆರಡು ವಯಸ್ಸಾವ ನಮಗೆ? ಇನ್ನೂರು. ಇನ್ನೂರು ಗಿಡ. ಇನ್ನೂರು ಗಿಡನಾ? ಹಂಗಾರೆ ಸಾಲು ಮರ ತಿಮ್ಮಕ್ಕ ನಿಮಗೆ ಸ್ಫೂರ್ತಿನಾ? ಊರು ಅಭಿವೃದ್ಧಿ ಚೆನ್ನಾಗಿರಬೇಕು. ಹಿಂಗೆ ಹಿಂಗೆಲ್ಲ ಹೆಚ್ಚುಗಳಿಗೆ ಇರಬಾರ್ದು. ಈಗ ಕಾಯಿಲೆಗಳು ಶುಗರ್ ಇರೋರು, ಬಿ ಪಿ ಇರೋರು ಎಲ್ಲ ಯಾವ್ರೆ ಎಲ್ಲ ತಣ್ಣಗಾಗಿ ಗಾಳಿ ಬೀಸಲಿ. ಮುಂದಿನ ದಿನಗಳಲ್ಲಿ ಕಾಲೇಜು ಆರಂಭಿಸುವ ದೃಷ್ಟಿಯಿಂದ ಮಂಡ್ಯದ ಸರ್ಕಾರಿ ಮಹಾವಿದ್ಯಾಲಯದಲ್ಲಿ ವಿದ್ಯಾರ್ಥಿಗಳಿಗೆ ಲಸಿಕಾ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾಲೇಜು ಆವರಣದಲ್ಲಿ ನಡೆದ ಲಸಿಕಾ ವಿತರಣೆ ಕಾರ್ಯಕ್ರಮದಲ್ಲಿ ನೂರಾರು ವಿದ್ಯಾರ್ಥಿಗಳು ಭಾಗವಹಿಸಿ ಲಸಿಕೆ ಹಾಕಿಸಿಕೊಂಡರು. ಈ ಸಂದರ್ಭ ವಿದ್ಯಾರ್ಥಿಗಳು ಸರದಿ ಸಾಲಿನಲ್ಲಿ ನಿಂತು ಕೋವಿಡ್ ನಿಯಮಾನುಸಾರ ಮಾಸ್ಕ್ ಧರಿಸಿ ತಮ್ಮ ಲಸಿಕೆ ಪಡೆದುಕೊಂಡರು. ಮನೆಗೆ ಬಣ್ಣ ಬಳಿಯುವ ವೇಳೆ ವಿದ್ಯುತ್ ತಂತಿ ತಗುಲಿ ವ್ಯಕ್ತಿಯೋರ್ವ ಮೃತಪಟ್ಟ ಘಟನೆ ಮದ್ದೂರು ತಾಲೂಕಿನ ಕೆ ಶೆಟ್ಟಹಳ್ಳಿ ಗ್ರಾಮದಲ್ಲಿ ಜರುಗಿದೆ. ಮೃತ ವ್ಯಕ್ತಿ 42 ವಯಸ್ಸಿನ ರಮೇಶ್ ಎಂದು ತಿಳಿದು ಬಂದಿದೆ. ತನ್ನ ಪಕ್ಕದ ಚಿಕ್ಕಪ್ಪನ ಮನೆಯ ತಾರಸಿ ಮೇಲೆ ಗೋಡೆಗೆ ಬಣ್ಣ ಬಳಿಯುವಾಗ ಮನೆಗೆ ಹೊಂದಿಕೊಂಡಂತೆ ಹಾದು ಹೋಗಿದ್ದ 12 kV ವಿದ್ಯುತ್ ಪ್ರವಾಹಕ್ಕೆ ಸಿಲುಕಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಸೆಸ್ಕ್ ಸಿಬ್ಬಂದಿಗಳ ನಿರ್ಲಕ್ಷ್ಯವೇ ಈ ದುರಂತಕ್ಕೆ ಕಾರಣವಾಗಿದೆ ಎಂದು ಗ್ರಾಮಸ್ಥರು ದೂರಿದ್ದಾರೆ. ಮೃತ ವ್ಯಕ್ತಿಯ ಪತ್ನಿ ಕಳೆದ ತಿಂಗಳು ಮೃತಪಟ್ಟಿದ್ದಾರೆಂದು ತಿಳಿದು ಬಂದಿದೆ. ಸದ್ಯ ತಂದೆಯ ಅಕಾಲಿಕ ಮರಣದಿಂದ ಇಬ್ಬರು ಮಕ್ಕಳು ಅನಾಥರಾಗಿದ್ದಾರೆ. ಕಳೆದ ವರ್ಷ ಇದೇ ವಿದ್ಯುತ್ ಲೈನ್ನ ತಂತಿ ತುಂಡಾಗಿ 4 ಎಕರೆ ಭತ್ತದ ಹುಲ್ಲು ಬೆಂಕಿಗೆ ಆಹುತಿಯಾಗಿದ್ದು ರೈತನಿಗೆ ಯಾವ ಪರಿಹಾರವೂ ಸಹ ನೀಡಲಿಲ್ಲ ಎಂದು ಸಾರ್ವಜನಿಕರು ದೂರಿದ್ದಾರೆ. ಈ ಸಂಬಂಧ ಕೆಎಂ ದೊಡ್ಡಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಮೃತರ ಕುಟುಂಬಕ್ಕೆ ಸೂಕ್ತ ಪರಿಹಾರ ನೀಡಬೇಕೆಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಮಂಡ್ಯದ ಪತ್ರಕರ್ತರ ಭವನದಲ್ಲಿ ಭಾನುವಾರ ಕೊರೋನಾ 2ನೇ ಲಸಿಕೆ ವಿತರಣೆ ಮಾಡಲಾಯಿತು. ಸುಭಾಷ್ ನಗರದ ಪತ್ರಕರ್ತರ ಭವನದಲ್ಲಿ ನಡೆದ ಲಸಿಕಾ ಕಾರ್ಯಕ್ರಮದಲ್ಲಿ ಹಲವು ಪತ್ರಕರ್ತರು ಅವರ ಕುಟುಂಬಸ್ಥರು 2ನೇ ಡೋಸ್ ಪಡೆದುಕೊಂಡ್ರು. ಕಳೆದ 2-3 ತಿಂಗಳ ಹಿಂದೆ ಮೊದಲನೇ ಡೋಸ್ ನೀಡಲಾಗಿತ್ತು. ಹೀಗಾಗಿ ಇಂದು ಅಂಥವರಿಗೆ 2ನೇ ಡೋಸ್ ನೀಡಲಾಯಿತು. ಮೋಟರ್ ಸ್ವಿಚ್ ಆನ್ ಮಾಡಲು ಹೋದಾಗ ವಿದ್ಯುತ್ ಪ್ರವಹಿಸಿ ಬಾಲಕಿಯೋರ್ವಳು ಸಾವನ್ನಪ್ಪಿರುವ ಘಟನೆ ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಕನಗನಮರಡಿ ಗ್ರಾಮದಲ್ಲಿ ನಡೆದಿದೆ. ಗ್ರಾಮದ ರಾಜು ಅವರ ಪುತ್ರಿ ಅಂಬಿಕಾ ಎಂಬಾಕೆ ಮೃತ ಬಾಲಕಿಯಾಗಿದ್ದು ಬೆಳಿಗ್ಗೆ 11 ಗಂಟೆ ವೇಳೆಯಲ್ಲಿ ಮನೆಯ ಸಂಪಿಗೆ ನೀರು ತುಂಬಿಸಲು ಹೋಗಿ ಮೋಟಾರ್ ಸ್ವಿಚ್ ಆನ್ ಮಾಡಿದ ವೇಳೆ ವಿದ್ಯುತ್ ಪ್ರವಹಿಸಿ ಆಸ್ಪತ್ರೆಗೆ ಕರೆದೊಯ್ಯುವ ಮಾರ್ಗ ಮಧ್ಯೆ ಸಾವನ್ನಪ್ಪಿದ್ದಾರೆ ಎನ್ನಲಾಗಿದೆ. ಈ ಸಂಬಂಧ ಪಾಂಡವಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡಿದ್ದು ಮರಣೋತ್ತರ ಪರೀಕ್ಷೆ ನಂತರ ವಾರಸುದಾರರಿಗೆ ಒಪ್ಪಿಸಲಾಯಿತು. ಮಂಡ್ಯ ಜಿಲ್ಲಾ ಕಾಂಗ್ರೆಸ್ನ ಪರಿಶಿಷ್ಟ ವಿಭಾಗದ ಗ್ರಾಮಾಂತರ ಅಧ್ಯಕ್ಷರ ನೇಮಕವನ್ನು ಇಂದು ಮಂಡ್ಯದ ಕಾಂಗ್ರೆಸ್ ಕಚೇರಿಯಲ್ಲಿ ಮಾಡಲಾಯಿತು. ನಗರದ ಬಂದಿಗೌಡ ಬಡಾವಣೆಯ ಕಾಂಗ್ರೆಸ್ ಕಚೇರಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಕೆರಗೋಡು ಗ್ರಾಮದ ಲಿಂಗದೇವರು ಅವರನ್ನು ಗ್ರಾಮಾಂತರ ಅಧ್ಯಕ್ಷರನ್ನಾಗಿ ನೇಮಿಸಿ ಜಿಲ್ಲಾಧ್ಯಕ್ಷ ಸಿದ್ದಲಿಂಗಯ್ಯ ಘೋಷಿಸಿದ್ರು. ಕಳೆದ 20 ವರ್ಷಗಳಿಂದ ಲಿಂಗದೇವರು ಅವರು ಕಾಂಗ್ರೆಸ್ನಲ್ಲಿ ಕಾರ್ಯಕರ್ತನಾಗಿ ಸೇವೆ ಸಲ್ಲಿಸಿದ್ದಾರೆ. ಹೀಗಾಗಿ ಮುಂಬರುವ ದಿನಗಳಲ್ಲಿ ಪಕ್ಷದ ಸಂಘಟನೆ ಜಿಲ್ಲಾ ಹಾಗೂ ತಾಲೂಕು ಪಂಚಾಯಿತಿ ಚುನಾವಣೆಯಲ್ಲಿ ಮಂಡ್ಯ ಗ್ರಾಮಾಂತರ ಬಸರಾಳು ಹೋಬಳಿ ಹಾಗೂ ಕೆರಗೋಡು ಹೋಬಳಿ ಪಕ್ಷವನ್ನು ಸಂಘಟಿಸುವ ಜವಾಬ್ದಾರಿ ನೀಡಲಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಜಿಲ್ಲಾಧ್ಯಕ್ಷ ಸಿಡಿ ಗಂಗಾಧರ್, ಮಾಜಿ ಸಚಿವ ಎಂಎಸ್ ಆತ್ಮಾನಂದ, ಮಂಡ್ಯ ವಿಧಾನಸಭಾ ಕ್ಷೇತ್ರದ ಮುಖಂಡ ರವಿಕುಮಾರ್ ಗಣಿಗ, ಕೆಪಿಸಿಸಿ ಸದಸ್ಯರು, ರಾಜ್ಯ ಉಪಾಧ್ಯಕ್ಷರು ಎಂಡಿ ಜಯರಾಮ್ ಸೇರಿದಂತೆ ಅನೇಕರು ಹಾಜರಿದ್ದರು. ಮಳವಳ್ಳಿಯಲ್ಲಿ ರೋಟರ್ ಇನ್ನರ್ ವೀಲ್ ಅಧ್ಯಕ್ಷೆಯಾಗಿ ಶ್ರೀಮತಿ ವಿಜಯಶ್ರೀ ಪ್ರಕಾಶ್ ಅವರು, ನಿಕಟಪೂರ್ವ ಅಧ್ಯಕ್ಷರಾದ ಶ್ರೀಮತಿ ಸರೋಜಮ್ಮ ಡಾಕ್ಟರ್ ಕೆ ನಂಜಯ್ಯ ಅವರಿಂದ ಅಧಿಕಾರ ಸ್ವೀಕರಿಸಿದರು. ಪಟ್ಟಣದ ರೋಟರಿ ಶಾಲಾ ಆವರಣದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ 2021-22 ಸಾಲಿನ ಅಧ್ಯಕ್ಷರಾಗಿ ಶ್ರೀಮತಿ ವಿಜಯಶ್ರೀ ಪ್ರಕಾಶ್, ಕಾರ್ಯದರ್ಶಿಯಾಗಿ ಶ್ರೀಮತಿ ಸುಧಾ ಚಂದ್ರಶೇಖರ್, ಸಂಪಾದಕಿಯಾಗಿ ಶ್ರೀಮತಿ ಶೋಭಾ ಗುರುಪ್ರಸಾದ್, ISO ಆಗಿ ಉಷಾ ಮಹದೇವಪ್ಪ, ಖಜಾಂಚಿಯಾಗಿ ಚಂದ್ರಪ್ರಭಾ ಪದಗ್ರಹಣ ಸ್ವೀಕರಿಸಿದರು. ಇದೇ ಸಂದರ್ಭದಲ್ಲಿ ಹೊಸ ಸದಸ್ಯರಾಗಿ ಶ್ರೀಮತಿ ಆಶಾ ಆನಂದ್, ವಸಂತಲಕ್ಷ್ಮಿ, ಪಲ್ಲವಿ ಮಲ್ಲಿಕಾರ್ಜುನ ಸ್ವಾಮಿ, ಉಮಾ ನಾಗೇಂದ್ರ ಸೇರ್ಪಡೆಗೊಂಡರು. ಕಾರ್ಯಕ್ರಮಕ್ಕೆ ಮದ್ದೂರು ಇನ್ನರ್ ವೀಲ್ ಅಧ್ಯಕ್ಷ ಶ್ರೀಮತಿ ಸೌಮ್ಯ, ಭಾರತೀನಗರದ ಇನ್ನರ್ ವೀಲ್ ಅಧ್ಯಕ್ಷೆ ಶ್ರೀಮತಿ ಸುಧಾ, ಮಂಡ್ಯದ ಇನ್ನರ್ ವೀಲ್ ಅಧ್ಯಕ್ಷೆ ವಸಂತ ನಂಜಯ್ಯ ಹಾಗೂ ಬೆಂಗಳೂರಿನ ಇನ್ನರ್ ವೀಲ್ ಅಧ್ಯಕ್ಷೆ ಭಾರತಿ ದಿಲೀಪ್ ಸೇರಿದಂತೆ ತಾಲೂಕು ರೋಟರಿ ಸಂಸ್ಥೆ, ರೋಟರಿ ಟ್ರಸ್ಟ್, ರೋಟರಿ ಶಾಲೆಯ ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿದ್ದು ನೂತನ ಪದಾಧಿಕಾರಿಗಳಿಗೆ ಶುಭ ಹಾರೈಸಿದರು. ಪಿಎಸ್ಎಸ್ಕೆ ಕಾರ್ಖಾನೆಯಲ್ಲಿ ಪ್ರಸಕ್ತ ಹಂಗಾಮಿನಲ್ಲಿ ಕಬ್ಬು ನುರಿಸುವ ಸಲುವಾಗಿ ಬಾಯ್ಲರ್ಗೆ ಅಗ್ನಿಸ್ಪರ್ಶ ಮಾಡಲಾಯಿತು. ಇದೇ ಜುಲೈ 29ರಂದು ಕಬ್ಬು ನುರಿಸುವಿಕೆಗೆ ಚಾಲನೆ ನೀಡಲಾಗುತ್ತದೆ ಎಂದು
ಎಂಆರ್ಎನ್ ಸುಗರ್ಸ್ ಗ್ರೂಪ್ನ ಮುಖ್ಯ ವ್ಯವಸ್ಥಾಪಕ ನಿರ್ದೇಶಕ ಶಿವಾನಂದ ಸಲಗಾರ್ ತಿಳಿಸಿದರು. ಜೊತೆಗೆ ಈ ಹಂಗಾಮಿನಲ್ಲಿ 8 ಲಕ್ಷ ಟನ್ ಕಬ್ಬು ನುರಿಸುವ ಗುರಿ ಹೊಂದಲಾಗಿದೆ. ಈಗಾಗಲೇ 7 ಲಕ್ಷ ಟನ್ ಕಬ್ಬು ಒಪ್ಪಿಗೆ ಪಡೆಯಲಾಗಿದೆ. ಹೆಚ್ಚುವರಿ ಕಬ್ಬು ಲಭ್ಯವಾದರೂ ಕಾರ್ಖಾನೆ ಬಂದ್ ಆಗೋದ್ರಲ್ಲಿ ಅದನ್ನು ನುರಿಸಲಾಗುತ್ತದೆ ಎಂದರು. ಈ ವರ್ಷ ನಾವು ಕಾರ್ಖಾನೆಯನ್ನು ಕಬ್ಬು ನುರಿಸುವ ಹಂಗಾಮನ್ನು 29/7/2021 ಪ್ರಾರಂಭ ಮಾಡ್ತಾ ಇದ್ದೇವೆ. ಅವತ್ತು ಸಹ ನಮ್ಮ ಕಬ್ಬು ನುರಿಸುವ ಹಂಗಾಮಿನ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಾನು ಮತ್ತೊಮ್ಮೆ ನನ್ನ ಎಲ್ಲ ಈ ಪಾಂಡವಪುರ ಸಕ್ಕರೆ ಕಾರ್ಖಾನೆಯ ಸುತ್ತಮುತ್ತಲಿರತಕ್ಕಂಥ ಎಲ್ಲ ರೈತ ಬಂಧುವರಿಗೂ ಬಂಧುಗಳಿಗೂ ಹಾಗೂ ನನ್ನ ಕಾರ್ಮಿಕ ಬಂಧುಗಳು ಸಿಬ್ಬಂದಿ ಎಲ್ಲರಿಗೂ ಅವತ್ತಿನ ಪೂಜೆಗೆ ಇನ್ನೊಮ್ಮೆ ಇದೇ ಸಂದರ್ಭದಲ್ಲಿ ಆಹ್ವಾನಿಸುತ್ತೇನೆ. ಈ ವೇಳೆ ರೈತ ಸಂಘದ ಮುಖಂಡರಾದ ಎಣ್ಣೆಬಳೆ ಕೊಪ್ಪಲು ಮಂಜುನಾಥ್, ವೈಜಿ ರಘು, ಬೀರಶೆಟ್ಟಳ್ಳಿ ಗಿರೀಶ್, ಕಾರ್ಖಾನೆ ಸಿಬ್ಬಂದಿ ವರ್ಗದವರು ಹಾಜರಿದ್ದರು. ಮಂಡ್ಯ ಜಿಲ್ಲೆಯಲ್ಲಿ ಇಂದು 37 ಮಂದಿಗೆ ಕೋವಿಡ್ ವೈರಸ್ ಸೋಂಕು ದೃಢಪಟ್ಟಿದ್ದು 43 ಮಂದಿ ಗುಣಮುಖರಾಗಿ ಮನೆಗೆ ತೆರಳಿದ್ದು ಈ ದಿನ ಯಾವುದೇ ಮರಣ ಸಂಭವಿಸಿರುವುದಿಲ್ಲ. 688 ರ್ಯಾಪಿಡ್ ಪರೀಕ್ಷೆ, 3,990 ಆರ್ಟಿಪಿಸಿಆರ್ ಸೇರಿದಂತೆ 4,607 ಪರೀಕ್ಷೆ ನಡೆಸಲಾಗಿದೆ. ಮಂಡ್ಯ ತಾಲೂಕಿನಲ್ಲಿ 8, ಮದ್ದೂರು 4, ಮಳವಳ್ಳಿ 5, ಪಾಂಡವಪುರ 1, ಶ್ರೀರಂಗಪಟ್ಟಣ 2, ಕೆಆರ್ಪೇಟೆ 10, ನಾಗಮಂಗಲ 6 ಹಾಗೂ ಹೊರಜಿಲ್ಲೆಯ 1 ಪ್ರಕರಣ ದಾಖಲಾಗಿವೆ. ಜಿಲ್ಲೆಯ ಒಟ್ಟು ಸಕ್ರಿಯ ಪ್ರಕರಣಗಳು 389 ಆಗಿವೆ. ಸೋಂಕಿತರಲ್ಲಿ 125 ಮಂದಿ ಸರ್ಕಾರಿ ಆಸ್ಪತ್ರೆ, 9 ಮಂದಿ ಖಾಸಗಿ ಆಸ್ಪತ್ರೆ, 226 ಮಂದಿ ಕೋವಿಡ್ ಕೇರ್ ಸೆಂಟರ್ ಹಾಗೂ 29 ಮಂದಿ ಮನೆಯಲ್ಲೇ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಈ ಮೂಲಕ ಜಿಲ್ಲೆಯ ಒಟ್ಟು ಪ್ರಕರಣಗಳ ಸಂಖ್ಯೆ 71,555 ಆಗಿವೆ. ಗುಣಮುಖರಾದವರ ಸಂಖ್ಯೆ 70,551 ಏರಿಕೆಯಾಗಿದೆ.